ನೆಟ್ಟಿ ಸುಡ ಹಾಕಿದೆ. ದೊಡ್ಡ ಮುಳ್ಳು ಸಣ್ಣ ಮುಳ್ಳು ಒಂದೆಡೆ ಸೇರಿ ಒಂದಕ್ಕೊಂದು ಮುತ್ತು ಕೊಡುವಂತ ಇಂಥ ಸಮಯದಲ್ಲಿ ನನ್ನ ಪ್ರಿಯಕರ ಜಗನ್ನಾಥಿದ್ರೆ ಅವನನ್ನ ಬಿಗಿದಪ್ಪಿ ಮುತ್ತು ಕೊಡ್ಬೋದಾಗಿತ್ತು. ಏನಿದು ಇಷ್ಟು ತಂದು ಬಂದೇ ಇಲ್ಲ. ಈ ಗಂಡಸರ ಸ್ವಭಾವ ಇಷ್ಟು.
ಬಯಸಿ ಕೆಡಬೇಡ. ಮಾನವೀಯತೆ ಯಾರಪ್ಪನ ಮನೆಯ ಸೊತ್ತು ಅಲ್ಲವೋ? ಅಖಂಡ ಭಾರತ ಜನಸ್ತೋಮದ ಮನೋಧರ್ಮದ ಶಿಖರಕ್ಕೆ ಪತಿವ್ರತ ತನವೇ ಕಳಶ. ಅಂತ ಕಳಸಕ್ಕೆ ನೀನೀಗ ಕೈ ಹಾಕಿದ್ದೆ ನಿಜವಾದ್ರೆ ಅದೇ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗಿ ಹೋಗುವೆ ಮೈ ಡಿಯರ್ ಬ್ರದರ್. ಮಾತನಾಡಿದರೆ ತೋಳದ ಕೈಯಲ್ಲಿ ಕುರಿಯ ಗತಿ ಏನು ಅಂತ ಗೊತ್ತಿರಬೇಕಲ್ಲ ನಿನಗೆ. ಕುರಿ ಅಲ್ಲವೋ ಕಿರುಬ, ನೀನು ಎಷ್ಟು ಹರಚಿದರು ಕಾಡಿನ ಕೂಗೆ ಕೂಗಾಗುವುದು, ನನ್ನನ್ನು ಕೆಣಕುವುದು ತರವಲ್ಲ. ಬೆಂಕಿಯನ್ನು ಮುಟ್ಟಿ ಕೈ ಸುಟ್ಟುಕೊಂಡಾಗಲೇ ಗೊತ್ತಾಗುವುದು ಬೆಂಕಿಯ ಬೆಲೆ ಏನಂತ. ಸಿಮಿತ್ರ ಎಂದಿದ್ರು ನನ್ನವಳು. ನಾಯಿಯಂತೆ ಮಲಗಿ ನಾಯಿಯಂತೆ ವರ್ತನೆ ಮಾಡೋ ನಿಮ್ಮಂತ ತಾಯಿ ಗಂಡರಿಗೆ ಗಂಡು ಅನ್ನೋದಕ್ಕಿಂತ ತಾಯಿ ಗಂಡ ಅಂತ ಕರೆದು ಎಷ್ಟೋ ಮೇಲು. ನಿನ್ನ ದರ್ಪ, ದೌರ್ಜನ್ಯ, ಅಧಿಕಾರ, ಅಂತಸ್ತು ನನ್ನ ಮುಂದೆ ನಡೆಯುವುದಿಲ್ವೋ ಪಚ್ಚ? ದರ್ಪ, ದೌರ್ಜನ್ಯ, ಅಧಿಕಾರ, ಅಂತಸ್ತು, ಶ್ರೀಮಂತರ
ಸುಮಿತ್ರಾ, ಪ್ಲೀಸ್, ಐ ಆಮ್ ಸೋ ಸಾರಿ. ಇನ್ಮೇಲೆ ತಡವಾಗಿ ಬರುವ ತಪ್ಪು ಮಾತ್ರ ಮಾಡಲಾರೆ. ನೋಡಿ, ನಮಗೀಗೂ ತುಂಬಾನೇ ಭಯ ಆಗ್ತಾ ಇದೆ. ಅವನು ಮಾತಾಡಿದ ರೀತಿ ವಿಚಿತ್ರವಾಗಿತ್ತು. ಡೋಂಟ್ ವೆರಿ. ಭಾರತದ ಹಾರಿಯ ನಾರಿ, ಕುಂಕುಮವಿಟ್ಟ ಈ ನಿನ್ನ ಮುಖ ಸೊಬಗಿನ ಸಿರಿಗಿಂತಲೂ ಕೋಮಲ. ಎಲ್ಲ ಬಯದ ತೆರೆಯನ್ನು ಒಗೆದು ಮೌನವ ಆವರಿಸಿದ ನಿನ್ನ ಮುಖದಿಂದ ಮುಗುಳ್ನಗೆಯನ್ನಾದರೂ. ಹೋದ ಜನ್ಮದಲ್ಲಿ ನೀವು ಕವಿಗಳಾಗಿ ಹುಟ್ಟಿದ್ರಿ ಅಂತ ಕಾಣಿಸುತ್ತೆ. ಈ ನಿಮ್ಮ ಸಾಹಿತ್ಯಪೂರ್ಣವಾದ ಮಾತಿನ ಮೋಡಿಗೆ ನಾನು ಸೋತು ಹೋದೆ. ಅಷ್ಟೇ ಅಲ್ಲ, ನನ್ನನ್ನು ಹೊಗಳುವ ಈ ನಿಮ್ಮ ಹೃದಯ ತುಂಬಾನೇ ಭಾರ. ಸುಮಿತ್ರಾ, ಕವಿ ಎಂಬ ಮಾತಿನ ಹೊಕ್ಕಣಿಕೆಯಿಂದ ನನ್ನ ಕಟ್ಟಿ ಹಾಕಿ ಮೂಕನನ್ನಾಗಿ ಮಾಡಬೇಡ. ಏನೆಲ್ಲ ವರ್ಣಿಸುವ ಕವಿ ಆಗದಿದ್ದರೂ ನಿನ್ನನ್ನು ವರ್ಣಿಸುವ ಕವಿ ನಾನೆಂದು ಒಪ್ಪಿಕೊಳ್ಳುತ್ತೇನೆ. ಬೇಕಾದರೆ ನೀವು ನಿಂತಲ್ಲೇ ನಿನ್ನ ಮೇಲೆ ಕವನ ಕಟ್ಟಿ ಹೇಳುತ್ತೇನೆ. ಹೌದಾ? ನೀವು ಕವನ ಕಟ್ತೀರಾ? ಅದು ನನ್ನ ಮೇಲೆ. ಸರಿ, ಅದೇನು ಕವನ ಕಟ್ತೀರೋ ಹೇಳಿ ನೋಡೋಣ. ಕವನಕ್ಕೆ ಹೆಸರು ನನ್ನ ಪ್ರೇಯಸಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕೊಡುವಿರಾ ಎಂದು. ನನ್ನ ಪ್ರೇಯಸಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕೊಡುವಿರಾ. ಅವಳು ತೊಟ್ಟ ರವಿಕೆ ಹಸಿರು, ಅವಳು ಹುಟ್ಟ ಸೀರೆ ಹಸಿರು, ಅವಳೇ ನನ್ನ ಉಸಿರು. ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕೊಡುವಿರಾ. ಹೂಬನದ ಕೋಗಿಲೆ ನೀರಿಗೆ ನೈದಿಲೆ ನನ್ನವಳು, ಹಾಡು ಹಾಡೆಂದರೆ ಆಡುವಳು. ನನ್ನ ಗೆಳತಿ ತಪ್ಪಿಸಿಕೊಂಡಿದ್ದಾಳೆ ಹುಡುಕಿ ಕೊಡುವಿರಾ. ನಿಮಗೆ ಎಲ್ಲಿಯಾದರೂ ಸಿಕ್ಕರೆ ನಿಮ್ಮ ಸಹೋದರಿ ಎಂದು ತಿಳಿದು ನನ್ನ ಬಳಿಗೆ ಕರೆತರುವಿರಾ. ಸಾಕ, ಇನ್ನು ಬೇಕಾ? ನಿಜವಾಗ್ಲೂ ಈ ನಿಮ್ಮ ಕವನ ತುಂಬಾ ಅದ್ಭುತವಾಗಿದೆ. ನಿಮ್ಮ ಕೈ ಹಿಡಿದ ನಾನೇ ಧನ್ಯಳು. ನೀ ಧನ್ಯಳಾದರೆ ನಾನು ಭಾಗ್ಯವಂತನಲ್ಲವೇ? ಸುಮಿತ್ರಾ, ನಮ್ಮ ಈ ಪ್ರೇಮಕ್ಕೆ, ನಮ್ಮ ಈ ಬಾಂಧವ್ಯಕ್ಕೆ ಪಡಲಿಪಟ್ಟು ತಾಕಿಸುವುದು ಯಾರಿಂದಲೂ ಸಾಧ್ಯವಿಲ್ಲ ಅಲ್ಲ? ಈ ನಿಮ್ಮ ಮಾತಿನ ಮುಂದೆ ಕವನದ ಸಾಲುಗಳು ಕೂಡ ಅಸಮರ್ಪಕ. ನೋಡಿ, 100 ಜನ್ಮ ಹುಟ್ಟಿ ಬಂದ್ರು ನಿಮ್ಮ ಸತಿಯಾಗಿ ಹುಟ್ಟಿ ಬರಬೇಕು ಅಂತ ಆ ದೇವರಲ್ಲಿ ನಾನು ಬೇಡಿಕೊಳ್ಳುವೆ. ನಾವಿಬ್ಬರು ಸೇರಿ ಮಕ್ಕಳ ಸೇವೆ ಮಾಡಲು ಅವಕಾಶ ಕಲ್ಪಿಸಿಬಿಡು ದೇವ ಎಂದು ಆ ಕಲ್ಲೇಶ್ವರನಲ್ಲಿ ಬೇಡಿಕೊಳ್ಳುವುದಿಲ್ಲವೇ? ಅಯ್ಯೋ, ಇದೇನು ನಿಮ್ಮ ಮಾತಿನ ಮೋಡಿ ತುಂಬಾನೇ ದೂರ ಹೋಯ್ತು ಅಲ್ಲ ರೀ? ಮಕ್ಕಳು ಅಂದ್ರೆ ನಿಮ್ಗೆ ಅಷ್ಟೊಂದು ಇಷ್ಟನಾ? ಆಸೆಗಳು 100 ಮನೆ ಮಾಡಿವೆ. ಅದನ್ನೇನಾದ್ರೂ ಹೇಳಿದೆ ಅಂದ್ರೆ ನನ್ನ ನಿನ್ನ ಮದುವೆಗೆ. ರೀ ರೀ, ಏನ್ ಮಾತಾಡ್ತಿದ್ದೀರಾ ನೀವು? ಅಯ್ಯೋ ಹುಚ್ಚಿ, ಆಗಲ್ಲ. ನಮ್ಮಿಬ್ಬರ ನಲಿಮೆಯ ಬಾನಿನ ಬಾನಂಗಳಕ್ಕೆ ಚಂದ್ರಮನ ಬೆಳಕು ಚೆಲ್ಲಿ ಸುಂದರವಾದ ಕೋಣೆಯಲ್ಲಿ ಮಂಚವೊಂದು ಹೂವಿನಿಂದ ಶೃಂಗಾರವಾದರೆ ಎಂದು ಆಸೆ ಅಷ್ಟೇ. ಇಷ್ಟೇನಾ? ಮತ್ತೆ ಏನಾದ್ರು? ಲೈಫ್ ಇಸ್ ಎ ಗೇಮ್, ಚಾಲೆಂಜ್ ಇಟ್, ಲೈಫ್ ಇಸ್ ಎ ಸಾಂಗ್, ಸಿಂಗ್ ಇಟ್. ವಂಡರ್ಫುಲ್. ಹಾಗಾದ್ರೆ ನಿನ್ನ ಸುಮಧುರ ಕಂಠದಿಂದ ಒಂದು ರಾಗವಾಹಿನಿ ಹೊಮ್ಮಲೆ. ಶ್ರುತಿ ಇಲ್ಲದೆ ಹಾಡು ಹೇಳೋದಕ್ಕೆ ಹೇಗೆ ಸಾಧ್ಯ? ನೀವು ಕೂಡ ನನ್ನ ಜೊತೆ ಶ್ರುತಿಯಾಗಿ ಹಾಡಬೇಕು. ಓಕೆ, ಕಮ್ ಆನ್ ಡಾರ್ಲಿಂಗ್.